ಸ್ನೇಹಿತರೆ ನಮಸ್ಕಾರ. ಈಗ ನಾನು ಸ್ವಾಮಿ ಸರ್ಗೋಸ್ಕರ ಈ PC ಬಿಲ್ಡ್ ಮಾಡಿದ್ದೀವಿ. ಸರ್ ಅವ್ರಿಗೆ ಕೇಳ್ತೀವಿ ನಮ್ಮ ಅಂಗಡಿ ಬಗ್ಗೆ ಹೆಂಗೆ ಗೊತ್ತಾಯಿತು, ಅವ್ರು ನಮ್ಮ ಅಂಗಡಿ ಬಗ್ಗೆ ಹೆಂಗೆ ಇದೆ ಅಂತ. ಸ್ವಾಮಿ ಸರ್ ನಮಸ್ಕಾರ ಸರ್. ಸರ್ ನಮ್ಮ ಅಂಗಡಿ ಬಗ್ಗೆ ಹೆಂಗೆ ಗೊತ್ತಾಯ್ತು ಸರ್ ನಿಮಗೂ? ಇಲ್ಲ, ಫಸ್ಟ್ ನಾವು ಇಲ್ಲಿ ಈಗ ಅವೆನ್ಯೂ ರೋಡಲ್ಲಿ ಹುಡುಕಿದ್ದು. ಫಸ್ಟು ಒಳ್ಳೆ ಅಂಗಡಿ ಬೇಕಾಗಿತ್ತು. ಮೇನ್ ಅಂದರೆ ಕ್ವಾಲಿಟಿ ಬಗ್ಗೆ ನಮಗೆ ಡೌಟ್ ಇತ್ತು. ಓಕೆ. ಎಲ್ಲ ಸ್ಕ್ಯಾಮ್ ಆಗುತ್ತೆ, ಚೀಟಿಂಗ್ ಆಗುತ್ತೆ, ಎಲ್ಲ ಡೌಟ್ಸ್ ಇತ್ತು. ನಾವು ಅದಕ್ಕೆ ಗೂಗಲ್ಲು ಯೂಟ್ಯೂಬಲ್ಲೆಲ್ಲ ನಾವು ಫ್ರೆಂಡು ಲೋಕೇಶ್ ಅಂತ ನಾವು ಇಬ್ಬರು ತುಂಬ ಸರ್ಚ್ ಮಾಡಿ ಒಳ್ಳೆ ರಿವೈಸು ಒಳ್ಳೆ ಥಾಟ್ ಇತ್ತು. ಇದು ತೊಗೋಬೋದು, ಕ್ವಾಲಿಟಿ ಬಗ್ಗೆ ಏನು ಡೌಟ್ ಇರಲ್ಲ ಅಂತ 3ನೇ ಸರಿ ಬರ್ತಾ ಇರೋದು. ನಾವಿಲ್ಲಿ 2-3 ಸರಿ ಕೊಟೇಶನ್ ಹಾಕ್ಸಿದ್ದೀವಿ, ಈ ಸಿಸ್ಟಮು ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ನಂಬಿಕೆ ಇದೆ. ಟೋಟಲಿ ನೀವು ಫೈನಲಿ ಸ್ಯಾಟಿಸ್ಫೈಡ್ ಇದ್ದೀರಾ? ಈ PC ಇಂದ ಏನು ಯೂಸ್ ಮಾಡ್ತೀರಾ ಸರ್ ನೀವು? ಅಲ್ಲ, ಇದು ಎಡಿಟಿಂಗು ಪ್ಲಸ್ ಗೇಮಿಂಗು, ಅದಕ್ಕೋಸ್ಕರ ತಗೊಂಡಿರೋದು. ಸ್ಯಾಟಿಸ್ಫೈಡ್ ಇದೆ. ಓಕೆ, ಟೋಟಲಿ ಸ್ಯಾಟಿಸ್ಫೈಡ್ ಇದ್ದೀರಾ? ಸ್ನೇಹಿತರೆ ನೋಡಿ, ಈಗ ನಾನು ಸರ್ಗೋಸ್ಕರ PC ಬಿಲ್ಡ್ ಮಾಡಿದ್ದೀನಿ. ಅವ್ರು ಟೋಟಲಿ ಸ್ಯಾಟಿಸ್ಫೈ ಆಗಿದ್ರು. ನಿಮಗೂ ಇಂಥದ್ದು ಗೇಮಿಂಗ್ PCs ಏನಾದರೂ ಬೇಕಂದರೆ ನಮ್ಮ ಸ್ಟೋರ್ ಹತ್ರ ವಿಸಿಟ್ ಮಾಡಿ. ನಮ್ಮ ಬೆಸ್ಟ್ ಪ್ರೈಸಸ್ ಕೊಡ್ತೀವಿ, ಬೆಸ್ಟ್ ಪ್ರಾಡಕ್ಟ್ಸ್ ಕೊಡ್ತೀವಿ. ತುಂಬ ಧನ್ಯವಾದ, ತುಂಬ ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.